ನನ್ನ ಪುಣ್ಯ ಕ್ಷೇತ್ರ ಬಳ್ಳೊಳ್ಳಿ ಗ್ರಾಮದಲ್ಲಿ ಬಳ್ಳೊಳ್ಳಿ ಬಹಳ ಇತ್ರಮಣೆಯಿಂದ ಕಾರ್ಯಕ್ರಮ ಮುಂಜಾನೆ ಹಿಡ್ಕೊಂಡು ಇಲ್ಲಿವರೆಗೆ ಅದೊಂದು ನಮ್ಮನೆ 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 ನಡೆದು ಬಿಟ್ಟದ ನೋಡ್ರಿ ಯಾವಾಗಣ ಯಾವಾಗ ನಡೀತದ ಗೊತ್ತಿರಲಿಲ್ಲ ನನಗೆ ಬಹಳ ಕಾರ್ಯಕ್ರಮ ಬಹಳ ಮಂದಿ ಬಹಳ ಮಂದಿ ಬಂದು ಹಾದರು ಹೌದು ಹೌದು ಅಂತಂತ ಮಂದಿ ನಾವು ನೋಡಿ ಹುಚ್ಚಾದ ಅವತ್ತೆಲ್ಲ ಯಾರ್ಯಾರು ಏ ಯಾರು ಮೇಳಿದ್ರಿ ಅಕಡಿ ಯಾರು ರಾಯಣ್ಣನ ಸಂಘದವರು ಮತ್ತೊಂದ್ರಿ ಟೈಗರ್ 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 ಗ್ರೂಪ್ ಅಂತ ನೋಡ್ರಿ ಅದು ನೋಡಿ ಹುಚ್ಚಾದ ಎಲ್ಲಿ ನೋಡಿದ್ರಿ ಇರ್ತಾವ ಮತ್ತ ಕಡೆ ಬೆಂಗಳೂರದಿಂದ ಯಾರು ಗಿಡದಾಳ ಅಂತ ನೋಡ್ರಿ ಯಾರು ಸಾತ್ವಿಕಾನ ಏನೋ ಅಂದ್ರಿ ಅವ್ರು ನಿನಗೂ ನೆನಪುಳಿದ್ರು ಬಹಳ ಮಂದಿ ಬಂದ ಹೋಗ್ಯಾರ ಮಕ್ಕಳು ಬಂದು ಆಗಣ ಗಾತ್ರ ಆಗ್ತದ ಹೇಳ್ರಿ ಹಿಂಗ ಅವರು ಎಷ್ಟು ಎಲ್ಲ ತರಿಸಿದ್ರು ಖರೆ ಪಿಚ್ಚರ್ದವ್ರು ಬಂದು ಹಾದ್ರು ಸಂತರ್ ಬಂದು ಹಾದ್ರು ರಾಯಣ್ಣನ ಗ್ರೂಪ್ ದವರು ಬಂದು ಹಾದ್ರು ಟೈಗರ್ ಗ್ರೂಪ್ ದವರು ಬಂದು ಹಾದ್ರು ಅದರಾಗೆ ಬಾಡಿ ಬಿಲ್ಡರ್ ಒಬ್ರು ಬಾಯವ್ರು ಮಾತಾಡದ್ರು ನೋಡ್ರಿ ಅವರು ಬಂದವ್ರು ಒಬ್ರೇ ಬರ್ಲಿಲ್ಲ ಹೇಳ್ರಿ ಯಾಕೆ ಬಂದ್ರ ಅನ್ನೋದು ನೀನ್ ತಿಳಪ್ಪ ಯಾಕೆ ಬಂದಾರ ಜನ ಈ ದೇವಿಯ ವೈಭವಕ್ಕಾಗಿ ಬಂದಾರ ಹಂಗೇನಿಲ್ಲ ನಾವು ಹಿಂಗ ತಿಳ್ಕೊಂಡೇವು ನೀವ್ ಹ್ಯಾಂಗ ತಿಳ್ಕೊಂಡ್ರಿ ಊರ್ ಹೆಸರು ಏನಂದ್ರಿ ಬಳ್ಳೊಳ್ಳಿ ಅದು ಅದೇ ಯಾವ್ಯಾವ ಕೆಲಸಕ್ಕೆ ಬರ್ತದ್ರಿ ಧರ್ಮಕ್ಕೆ ಬರೀತದ್ರಿ ಅದು ಧರ್ಮಂದ ಕೆಲಸಕ್ಕೆ ಬರ್ತದ ಬಳ್ಳೊಳ್ಳಿ ಅಂತ ಹೇಳಿ ಎಲ್ಲಾರು ಬಂದಾರ ಬಳ್ಳೊಳ್ಳಿಗೆ ಪ್ರತಿಯೊಬ್ಬರು ಯಾರು ಊರ್ ಹೆಸರು ತಕ್ಕಂತೆ ಬಂದಾರ ಬಳ್ಳೊಳ್ಳಿ ಮಾತ್ರ ಎಲ್ಲಾ ಕಾರ್ಯ ಅನ್ನೋದು ಬೇಕಾಗ್ತದೆ ಅದ್ರಿ ಅದು ಹೌದು ಯಾನೇ ಇರ್ಲಕ್ಕ ಮತ್ತೆ ಅವ್ರು ಆ ಹೆಸರಿನ ತಕ್ಕಂತೆ ಬಂದಾರ ಅವ್ರಿಗೆ ಯಾನ್ ತಪ್ಪಲ್ಲಕ್ ಹೋಗ್ಬೇಡ ನಾವು ತಪ್ಪು ಅಂದಿಲ್ರಿ ನೋಡಿ ಹುಚ್ಚಾದೆ ತಪ್ಪು ಹುಚ್ಚಾರಿ ಖರೆ ಯಾಕೆ ಬಂದಾರ ಹೇಳ ಆ ಬಳ್ಳೊಳ್ಳಿ ಏನ್ ಕೆಲಸ ಮಾಡ್ತದ ಅದಕ್ಕೆ ಬಂದಾರ ಊರಿನ ಹೆಸರಿಗೆ ತಕ್ಕಂತೆ ಬಂದಾರ ಅಷ್ಟು ಮಂದಿ ಬಂದಾರ ಅಷ್ಟು ಕೆಲಸನು ಅದು ಮಾಡ್ತಾವ ಹೌದು ಹೌದು ಅದರಲ್ಲಿ ಅಂತ ಸ್ವಾದ ಹುಟ್ಟುತ್ತಳ್ಳಿ ಇದ್ರೆ ಸ್ವಾದ ಇರ್ಲಿ ಇಲ್ಲಿವರೆಗೆ ಏನೋ ಈ ತಾಯಿ ಜಾತ್ರೆಯಿಂದ ಅನೇಕ ಮಂದಿ ಅನೇಕ ವಿಷಯಗಳನ್ನ ಮಾತಾಡಿ ಹಾದ್ರು ಹೌದು ಏನೋ ಒಂದು ತುಸು ತೊಂದ್ರೆ ಆಗ್ಯದ ಅದನ್ನು ಸೇವಾನೆ ಅದ ನಾವು ದಾದವ್ರು ಮಾಡ್ತೇವೆ ಇದನ್ನು ಸೇವಾನೆ ಬರೇ ಕನ್ನಡದಾಗ ಮಾಡಿರ್ಬೇಕು ಮೂರು ಭಾಷೆ ಕಡೆ ಇಲ್ಲಿ ಭಾಷೆ ಇಡಬೇಡ ನಿನಗೊಂದು ಹೇಳ್ತಿ ಕೇಳು ಯಾಕ್ರಿ ಎಲ್ಲರೂ ಆ ಪರಮಾತ್ಮನ ಸೇವಾನೆ ಮಾಡಿದ್ವಿ ಹೌದು ಮತ್ತೆ ದೇವರಿಗೆ ಯಾರೇ ಬೇರೆ ಇಲ್ಲ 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 ಅಲ್ಲ ಅದರಲ್ಲಿ ಇರ್ತಕ್ಕದಂತ ಶಕ್ತಿ ಮಾತ್ರ ಒಂದೇ ಅದ ಅದು ಒಂದು ಕಿಲಾವು ಬಂಗಾರದು ಒಂದು ಗಣಪತಿ ಅದ ಗಣಪತಿ ಒಂದು ಕಿಲಾವು ಬಂಗಾರದು ಒಂದು ಇಲಿ ಅದ ಎರಡು ಕಾಟ ಮಾಡ್ದಂಗ ಕಾಣಿಸ್ತಾರ ಒಂದೊಂದು ಕಿಲಾವ್ ಅದಾವ ಅವ ಮಾರಾವ ಮಾರಾಟಕ್ಕೆ ಹೋಯ್ದು ಗಣಪತಿಗೆ ಮತ್ತೆ ಇಲಿ ಒಂದ್ ಕಿಲಾವ ಬಂಗಾರದ ಗಣಪತಿ ಅದ ಹೌದು ಒಂದ್ ಕಿಲಾವ ಇಲಿ ಬಂಗಾರದ ಅದ ಎರಡೂ ಮಾರ್ಲಕ್ ಹೋಯ್ದಾನ ಅವ ಎರಡೂ ಕೂಡಿ ಬೇಡ್ದ ಯಾರು ತೋಳವ ವ್ಯಾಪಾರ ತೋಳವ ಹ್ಯಾಂಗ ಬೇಡ್ದ ಅಂದ್ರ ಅದಕ್ಕೆ 50,000 ಅದಕ್ಕೆ 50,000 ಅನ್ನೋ ಎರಡ್ ಕಿಲೋ ಪಸಂದ್ ಹೊಡಿಬೇಕಂದ ನಾವು ಒಂದ್ ಲಕ್ಷ ರೂಪಾಯಿ ಅದಕ್ಕೆ 50 ಇದಕ್ಕೆ 50,000 ಅನ್ನೋ ಮಾರವಂದ ನಿನ್ ಬೆಲಿ ಬರಬರಿ ಅದಿದೋ ಅನ್ನವ ಹಿಂಗ ಹೆಂಗ್ ಬೇಡುದು ನಿನಗ್ ಬೇಡಕ್ ಬರ್ತದ ಇಲ್ಲಿ ಹೌದು ಗಣಪತಿ ದೇವರ ಹೌದು ಅದಕ್ಕೂ 50,000 ರೇ ಹಂಗ ಇದು ಇಲ್ಲಿ ಇದಕ್ಕೂ 50,000 ರೇ ನಿನಗ ಕೊಡಂಗಿಲ್ಲ ನಿನಗ ತೋಳಕ್ಕ ಬರಂಗಿಲ್ಲ ಕೇಳಿ ಮುಂದಕ್ಕ ವ್ಯಾಪಾರ ಮುರಿಯಿತು ಅದು ವ್ಯಾಪಾರ ಮುರಿದು ಹಳ್ಳಿ ಬರ್ತಕ್ಕಂತ ಎಲ್ಲ ತೋಳವ ಎರಡು ಕುಡ್ಲಾರ್ವೆ ತೋಳ ಬಹಳ ಶಾಣೆ ಇದ್ದ ಸುಮ್ಮನಿಂದ್ರೆ ಬೇಡ್ತೀನಿ ಬೇಡ್ತೀನಿ ಇನ್ ಹಿಂಗ್ ಬೇಡ್ತೀನಿ ಅಂದ ಹಂಗ ಗಣಪತಿಗೆ 80,000 80,000 ಇಲ್ಲಿಗ ಮಾತ್ರ 20,000 ಹಾ ಹಿಂಗ್ ಬೇಡ ಒಳ ಕೊಡ್ತೀನಿ ನಾನು ಹಿಂಗಾದ್ರ ಹೌದ್ರಿ ಹೌದು ಹೌದು ಹಿಂಗ್ ಬೇಡ ಅಂದವ ಹೇಳು ನಿನಗೆ ತಿಳಿದು ಇಲ್ಲಿಂದ ಬೇಡ ಹೌದು ಹೌದು ಗಣಪತಿಗೆ 80,000 80,000 ಇದೀಗ ಮಾತ್ರ 20,000 ಹಿಂಗ ಬೇಡೋಡಿ ಅವ ಅಂದ ತಗೋ ವ್ಯಾಪಾರ ಆಗ್ತದ ಹಿಂಗ ಬೇಡ ಹಂಗಾಯ್ತಿರಿ ಎಡು ಒಂದೇ ಆಯ್ತು ಬೇಡ ಹೆಂಗಾಯ್ತು ಅದನ್ನು ಒಂದು ಕಿಲಾವ ಬಂಗಾರ ಅದ ಇದನ್ನು ಒಂದು ಕಿಲಾವ ಬಂಗಾರ ಅದ ಏನಾಗದ ಹೆಸರು ಮಾತ್ರ ಕಲ್ಪಿತವ ಹೆಸರು ಕಲ್ಪಿತವ ಹೆಸರು ಕಲ್ಪಿತದಿಂದ ಎಲ್ಲಾರು ತಲೆ ಕೆಡಿಸಿಕೊಂಡಿರಿ ಮಹಾರಾಜ
ಕಲ್ಪಿಸಿದ್ರಿ ಅಂತ ನಮಗ್ ಗೊತ್ತಾಗುತ್ತಲ್ಲ. ಕಲ್ಪಿಸಿದ್ರೆ ಹೆಸರು ಕಲ್ಪಿಸ್ತಾರಂದ್ರ ಅಂದ್ರ ಆ ಹೆಸರು ಸತ್ಯ ಅಲ್ಲ. ಹೆಸರ ಸತ್ಯ ಅಲ್ಲ, ಸತ್ಯ ಅಲ್ಲ. ಏನು ಸತ್ಯ ಅನ್ನೋದ್ರೊಳಗ? ಬಂಗಾರ ಅನ್ನೋದು ಎರಡು ಸತ್ಯ ಅದಾವ. ಇಲ್ಲಿ ಗಣಪತಿನೂ ಬಂಗಾರದ, ಹೌದು. ಇಲ್ಲಿನೂ ಬಂಗಾರದ, ಹೌದು. ಹೆಸರು ಮಾತ್ರ ಇಲ್ಲಿ ಗಣಪತಿ ಅದ, ಬಂಗಾರ ಮಾತ್ರ ಎರಡು ಒಂದೇ ಕಿಲಾವದವ. ಅಟ್ಟೆ ಕಿಮ್ಮತ್ತದವ, ಎರಡು ಬಂಗಾರ ಅಟ್ಟೆ ಕಿಮ್ಮತ್ತದ. ಹೆಸರು ಇಟ್ಟು ಹೆಸರಿನಿಂದ ನಿನಗೆ ಅದು ಕಲ್ಪಿ ತರಿಸ್ಕೊಂಡದ. ಕಲ್ಪಿ ತಂದ್ರೇನು, ಆ ಕೆಬ್ಬಣದೊಳಗ ಬೆಂಕಿ ಸೇರಿ ನಮಗ ಕೆಬ್ಬಣ ಸುಡ್ತದ ಅಂತ ಹೇಳಿ ನಿನಗೆ ಭಾವ ಆಗ್ತದ. ಆಯ್ತು, ಕೆಬ್ಬಣ ಸುಡ್ತದಲ್ಲ, ಕೆಬ್ಬಣ ಸುಡುದಿಲ್ಲ, ಅದರೊಳಗ ಬೆಂಕಿ ಸೇರಿ ಅದ. ಆ ಬೆಂಕಿಯಲ್ಲಿ ಸುಡು ಕುಡ್ದಾರ ಮದ, ಆ ಬೆಂಕಿಯಲ್ಲಿ ಸುಡು ಕುಡ್ದಾರ ಮದ, ಕೆಪ್ಪಣದೊಳಗೆ ಸೇರಿ ಕಲ್ಪಿ ತೆಗೆದಂತ ಹೇಳಿ ಕೆಪ್ಪಣ ಸುಡ್ತದ. ಹೇಳ್ತೀರಿ ಕೆಪ್ಪಣ ಸುಡ್ತದ, ಕೆಪ್ಪಣ ಸುಟ್ಟಿಲ್ಲ, ಅದು ಬೆಂಕಿ ಸುಡುತ್ತದ. ಹೌದು ಹೌದು. ಹಂಗ ಇಲ್ಲಿ ಏನಾಗ್ಲಕ್ಕಂತೇಳಿ ನಿಮಗೆ ಅಂದ್ರ, ಒಂದು ಗಣಪತಿ, ಒಂದು ಇಲಿ ಅನ್ನೋದು ಎರಡು ತಲೆ ಆಗಿ ಕೂತಾವ. ಹೌದು. ಇನ್ನೊಂದು ನಿಮಗೆ ಹೇಳ್ತಾ, ಇಲಿ ಒಂದು ತಲೆ ಅಂದ ತೆಗಿರಿ, ಈ ಕಡೆ ಗಣಪತಿ ತಲೆ ಅಂದ ತೆಗಿರಿ, ಅವ್ ಎರಡು ತಗದ ಎರಡು ಕಿಲೋ ಈ ನನ್ನ ಕಡೆ ಕೊಡ್ರಿ. ಇವೆರಡು ಬಂಗಾರ. ಹಂಗ ಇಲ್ಲಿ ಅಮೋಘ ಶಬ್ದ ಮಾಲಿಂದ್ರ ಎನ್ನುವುದು ಎರಡು ಹೆಸರದಾವ, ಪಂತ ಎರಡು ಪಂತ ಅದಾವ. ಈ ಕಡೆ ಅಮೋಘ ಸಿದ್ಧನ, ಈ ಕಡೆ ಮಾಳಿಂಗ್ರ ಅದನ ಇವು ಎರಡೂ ಹೆಸರಿಂದ ನಿಮಗ ಬಡದಾಟ ಹತ್ಯದ. ಎರಡೂ ಹೆಸರಿನಿಂದ ನಿಮಗ ಬಡದಾಟ ಹತ್ಯದ. ಪುಣ್ಯಾತ್ಮರೇ, ಸಿದ್ಧ ಅನ್ನೋದು ಹೆಸರು ತೆಗಿರಿ, ಮಾಳಿಂಗ್ರ ಅನ್ನೋದು ಹೆಸರು ತೆಗಿರಿ. ಇಬ್ಬರಲ್ಲಿರ್ತಕ್ಕಂತ ಚೈತನ್ಯ ಶಕ್ತಿ ಒಂದೇ, ಒಂದೇ ಒಂದೇ ಒಂದೇ. ಇದು ತಿಳ್ಕೊಳ್ಳದೆ ಮಾನವನ ಕರ್ತವ್ಯ ಅದ, ಇದು ಕರ್ತವ್ಯ, ಇದು ಕರ್ತವ್ಯ ಅದ. ಹೆಸರಿಗೆ ನೋಡಿ ಬಡದೆ ಅದು ಬ್ಯಾಡ್ರಿ, ಅದರ ಒಳಗಿದ್ದಂತ ಶಕ್ತಿಗೆ ನೋಡಿ ಬಡದೆ. ಅದಕ್ಕೆ ಮಾತ್ರ ಹೇಳ್ತಾನ, ಏನಂತ, ನಡೆಯುವ ಕಾಲು ಎರಡ ಇದ್ದರೆ ಓಡುವ ಓಟ ಒಂದೇ, ಒಂದೇ ಕಾಲು ಎರಡವ ಕೇಳಿ ಎರಡು ಸಲ ಓಡಲಂತಮ್ಮ. ನಡೆಯುವ ಕಾಲು ಎರಡ ಇದ್ದರೆ ಓಡುವ ಓಟ ಒಂದೇ, ನೋಡುವ ಕಣ್ಣು ಎರಡ ಇದ್ದರೆ ನೋಡುವ ನೋಟ ಒಂದೇ, ಹೌದು. ಕೇಳುವ ಕಿವಿ ಎರಡ ಇದ್ದರೆ ಕೇಳುವ ಶಬ್ದ ಒಂದೇ, ಒಂದೇ. ಧ್ಯಾನ ಮಾಡು ಕೈ ಎರಡ ಇದ್ದರ ಧ್ಯಾನ ಮಾತ್ರ ಒಂದೇ, ಹೌದು. ಜಗತ್ತದಲ್ಲಿ ಕುಲ 18 ಜಾತಿ ಇರಬಹುದು, ಆತ್ಮರಾಮ ಪರಮಾತ್ಮ ಒಬ್ಬನೇ ಅಂತ ಯಾರು ತಿಳಿತೀರಿ, ಅವರು ಭವಸಾಗರದೊಳಗಿಂದ ಗೆದ್ದತೀರಿ. ಭವಸಾಗರದೊಳಗಿಂದ ಗೆದ್ದತೀರಿ, ಇಲ್ಲಿಗೆ ಗೆದ್ದಲಕ್ಕೆ ನಿಮಗೆ ಬರುವುದಿಲ್ಲ. ಭವಸಾಗರದೊಳಗಿಂದ ಗೆದಿತಾರೆ, ಗೆದಿತಾರೆ. ಅದಕ್ಕೆ ಇಂದಿನ ದಿವಸ ಬಹಳ ಆಧ್ಯಾತ್ಮಿಕ ಅನುಭವದ ನಮ್ಮ ಬಳ್ಳಳ್ಳಿ ಊರದ ನಮಗೆ ದಾದವರಿಗೆ ಬಹಳ ಸಲ ಕರೆಸಿಕೊಂಡಾರ. ಅವರಿಗೆ ಎರಡನೇ ಅಳಿಗೆ ಬಹಳ ಸಲ ಕರೆಸಿಕೊಂಡ್ರೆ ಪುಕಾಟ್ ಕರೆಸಿಕೊಂಡ್ರಿ, ನಿಮ್ ಹೆಣಸು ರಕ್ತ ಬಡ್ಡಿ ಕರೆಸಿಕೊಂಡ್ರೆ ಇವರೇ ಬಳ್ಳಾಳಿ ಅವ್ರು ಕೊಡ್ತಾರಂತ ಹೆಂಗ ತಿಳಿಬೇಡ. ಹುಚ್ಚಿ ಕರ್ತಾ ಇದಾಗ ದುಡ್ಡು ಕೊಟ್ಟಾರ, ಕರ್ತಾ ಇದಾಗ ದುಡ್ಡು ಕೊಟ್ಟಾರ, ವ್ಯಾಪಾರಿಗದಾಗ ಕೊಟ್ಟಾರ. ಏನು ಕಲಾಕಾರರಿಗೆ, ಕಲಾಕಾರರಿಗೆ ಕರ್ತಾ ಇದರಲ್ಲಿ ಯಾಜ್ಞವಾದಕರು ಪುರಾಣ ಹೇಳ್ತಿರು. ಯಾರು ಯಾರು? ಜನಕ ರಾಜನ ಮನೆಯೊಳಗೆ ಪುರಾಣ ಹೇಳ್ತಿದ್ರು ಯಾಜ್ಞವಾದಿಕ. ಪುರಾಣ ಹೇಳುವೊಳಗೆ ಎತ್ತು ಕೊಡ್ತಿದ್ರು ಜನಕ ರಾಜ, ಎತ್ತು ಹುಟ್ಟಿಗಟ್ಲೆ ಮರದ ಗಟ್ಲೆ ಮುತ್ತು ರತ್ನ ಕೊಡ್ತಿದ್ರಿ ಪುರಾಣ ಹೇಳೋರಿಗೆ. ರಾಜನ ಕೊಡ್ತಿರ್ಬೇಕು ಬಿಡಿ, ಅದ್ರಾಗೆ ಅಂತ ಹೊಡೆದಾಗ ಅಲ್ಲ, ಒಂದು ಮುತ್ತಿನ ಕಿಮ್ಮತ್ತೆಟ್ಟ ಅಂತದ ಬುಟ್ಟಿಗಟ್ಲೆ ಕೊಡ್ತಿದ್ರು. ಅವಾಗಾದ್ರೂ ಕೊಟ್ಟಾರೆ, ಈಗಾದರೂ ಕೊಡ್ತಾರೆ. ಅವಾಗೇ ಕೊಟ್ಟಾರೆ, ಈಗೇ ಕೊಟ್ಟಾರ, ಹಿಂಗಿಲ್ಲ. ಅದು ಆ ಪರಮಾತ್ಮನ ಸೇವಕ ಆ ಸಂಪ್ರದಾಯ ಹಂಗೆ ಹೊಂಟದ, ಹಂಗೆ ಅದು ಕುಡ್ಕೊಂಡು ಹೊಂಟದ ಇರ್ಲಿ. ಹೌದು, ಇಲ್ಲಿ ಒಂದು ವಿಷಯ ಇಟ್ಟಿದ್ದೇವ ನಾವು. ಏ ಇಟ್ಟಿದ್ರೆ ಬರೋಣ ಬರೋಣ ಚಲೋ. ಅನ್ನದಾನ ಶ್ರೇಷ್ಠವ ಅಥವಾ ವಿದ್ಯಾದಾನ ಶ್ರೇಷ್ಠ? ನಮ್ಮ ದಾದವರು ವಿದ್ಯಾದಾನ ಹಿಡ್ದಾರ. ಹೌದು, ಹಿಡಿದ್ರಲ್ಲ ಅವ್ರು ಚಲೋದೊಂದು ಹುಂತಿ ಹಿಡ್ಕೊಂಡು ಕಡೆಯಕ್ಕಾದ್ರು ವಿದ್ಯಾದಾನ ಹಿಡ್ಕೊಂಡು ಒಂದ್ ಎರಡು ಮಾತನ್ನು ಮಾತಾಡಿದ್ರು. ಏನಂತ ಮಾತಾಡ್ತಾರ್ರಿ ದಾದವ್ರಿಗೆ? ಹೇಳುದವ ಏನಂತ ದಾದವ್ರ, ನೀವು ಬಹಳ ಒಳ್ಳೆಯವರು, ಏರ್ಸ್ಕೊಂಡ್ರಿ ಹೇಳಿಸ್ಕೊಡ್ಸ್ಬೇಡಿ. ಹ್ಞೂ, ನೀವು ಬಹಳ ಒಳ್ಳೆಯವರು, ನೀವು ಹಂಗಂತ ಹೇಳಿ ವಿಷಯ ಅನ್ನೋದು ಅಟ್ಟೆ ಮಾತಾಡ್ರಿ. ಇಲ್ಲ, ವೈನಾದೊಳಗೆ ಹೇಳ್ತ. ವೈನಾ ಹೇಳತ್ತೀರಿ, ಯಾಕಂದ್ರೆ ಅವರು ಒಳ್ಳೆ ಅನುಭಾವಿಕ ಸ್ಥಾನದಲ್ಲಿ ಹುಟ್ಟದವರು. ಆ ಅನುಭಾವಿಕ ಸ್ಥಾನದೊಳಗೆ ಅದರ ನಡೆ ವಿದ್ಯಾಧಾನದ ಪಾಲ್ ಹಿಡ್ದಾರ. ಅದೇ ಅವ್ರಿಗೆ ಹೇಳ್ತ, ಇತ್ಯಾದಿ ಹಿಡಿದಿರಿ, ಎತ್ತಿ ಮಾತಾಡಬೇಕು, ಇತ್ಯಾದಿ ಅಲ್ಲೇ ಮಾತಾಡಬೇಕು, ಅದಕ್ಕೆ ತಕ್ಕಂತೆ ಮಾತಾಡ್ತಾರೆ. ಹೇಳ್ರಿ, ಅವ್ರಿಗೆ ಯಾಕೆ ಹೇಳ್ತೀರಿ ನೀವು? ಎಲ್ಲರೇ ಒಯ್ದು ಎದಕರಿ ಹಚ್ಚಿದ್ರೆ ಅದು ವಿದ್ಯಾಧಾನ ಆಗಂಗಿಲ್ಲ. ಏನು ಮಾತಾಡ್ತಾರೆ ಅವರು ವಿದ್ಯಾಧಾನ ಹಿಡಿದು? ವಿದ್ಯಾಧಾನ ಹಿಡಿದು ಏನಂದ್ರಿ ನೀವು? ಹಿಡಿದ ಇಟ್ಟರೆ ಅವ್ರು ಮೊದಲೊಂದು ಏನಂತ, ವಿದ್ಯೆ ಉಳ್ಳವನ ಮುಖವು ಮುದ್ದು ಬರುವಂತಿದ್ದು, ವಿದ್ಯೆ
ಇಲ್ಲದವ ನಮ್ಮ ಮುಖವು ಹಾಲೂರ ಹತ್ತಿನಂತೆ ಕುಸರವಾಕ್ಯ ಇತ್ಯ ಇಲ್ಲದವನ ಮುಖ ಹಾಲೂರ ಹತ್ತಿನಂತೆ ಇರಲಿ ಇರಲಿ ಯಾರು ಆ ವಚನ ಅದಕ್ಕೆ ತಕ್ಕಂತೆ ಅಲ್ಲದು ವಿದ್ಯೆ ಇರುವುದು ಇರಲಾರದಕ್ಕೆ ವಾದಿನಿ ನೀವಂತ ದಾದವರೇ ಬ್ರಾಹ್ಮಣರ ಸಮಾಜದಲ್ಲಿ ಹುಟ್ಟಿರಿ ಅದು ಇನ್ನೊಂದು ಮಾತು ಹೇಳ್ತೀನಿ ನಿಮಗೆ ಏನಂತ ನಮ್ಮ ಬಿಜಾಪುರ ಜೈಲು ಜರಗಾದಾಗ 2000 ಮಂದಿ ಅದ ಹಾ ಯಾವಾಗ ಹೋಗಿರಿ ಅನಿಸ್ತಕ್ಕ ಬಡದಾಡಿ 2000 ಮಂದಿ ಹಾಕಿ ಜೈಲು ಜರಗಾದಾಗ ಆ 2000 ಮಂದಿಯಾಗ ಮಾತ್ರ ಬ್ರಾಹ್ಮಣರಿಗೆ ಒಬ್ಬರಿಗೆ ಹುಡುಕ್ರಿ ನಿಮಗೆ ನಾ 5 ರೂಪಾಯಿ ಆಯಾರ ಮಾಡ್ತಾ ಯಾಕೆ ಅವ್ರಕ್ಕೆ ಇಲ್ಲ ಅದ್ರಾಗ ಯಾಕೆ ಇಲ್ಲ ಅನ್ನೋದು ನೀವು ತಿಳ್ಕೊಳ್ಳಿ ಒಬ್ಬ ಬ್ರಾಹ್ಮಣರಾಗಿಲ್ಲ ಅಂದ್ರೆ ಅವರಲ್ಲಿ ಶಕ್ತಿ ಹಂತಾಗಿದ್ದಿರಬೇಕು ನಿಮ್ಮ ಪಂಚಾಯತಿಗೆ ಶಕ್ತಿ ಹೆಚ್ಚಾಗ್ಯಾವ ಜಗಳ ನಿಮ್ಮ ಮಂದಿ ಪಂಚಾಯತಿಗೆ ಹೆಚ್ಚಾಗ್ಯಾವ ಪೊಲೀಸ್ ಠಾಣಗಳಿಗೆ ಹೆಚ್ಚಾಗ್ಯಾವ ಎಲ್ಲ ನಮ್ಮ ಮುನ್ಸಿಪಲ್ ಕೋರ್ಟಿ ಹೆಚ್ಚಾಗಿ ಹೊರಟಿದ್ದ ನಿಮ್ಮ ಜಗಳ ಬ್ರಾಹ್ಮಣರ ಜಗಳ ಪಂಚಾಯತಿಗೆ ಎಲ್ಲರೂ ಬಂದಾರ ಕೇಳಿರಿ ಅವ್ರಿಗೆ ಅಂತಿಲ್ಲ ಏನು ರೊಕ್ಕಿಲ್ಲ ಅವ್ರ ಅಂತಿಲ್ಲ ಏನು ಬಡಿಗಿಲ್ಲ ಅವ್ರ ಅಂತಿಲ್ಲ ಏನು ಕೊಡ್ಲಿಲ್ಲ ಅರೇ ತಮಗೋಳ ತಿಳಿದು ನೋಡಿ ಸಂಸಾರ ಮಾಡ್ರಿ ಅದಕ್ಕೆ ದಾದಾ ಹೇಳ್ತೀನಿ ದಾದವ್ರ ಇದ್ಯಾದ ಪಾಲ ಹಿಡಿದಿರಿ ಇದ್ಯಾದವ್ರು ಇದ್ದೀರಿ ಎಲ್ಲಿ ಇದ್ಯಾದ ಧಾನ ಕುಡಬೇಕು ಅಲ್ಲೇ ಕುಡ್ರಿ ವಿಷಯ ಏನದ ವಿದ್ಯಾ ಧಾನ ಶ್ರೇಷ್ಠ ಅಥವಾ ಅನ್ನ ಧಾನ ಶ್ರೇಷ್ಠ ನಿಮ್ಮ ಬಲ್ಲೇ ಬೆಕ್ಕದಷ್ಟೇ ವಿದ್ಯೆ ಇರ್ಲಿ ನಿಮ್ಮಲ್ಲಿರ್ತಕ್ಕಂತ ವಿದ್ಯೆ ಇನ್ನೊಬ್ಬರಿಗೆ ಕೊಟ್ಟ ಬಳಿಕ ನಿಮಗಾದಂತ ಲಾಭ ಏನು ಇದು ಹೇಳುವುದು ಅದಕ್ಕಂತಾರೆ ವಿದ್ಯಾಧಾನ ಅವ್ರು ಹೇಳಿದ್ರು ಪಂಚಮಾಭೂತ ಶರೀರ ಇವೆಲ್ಲ ವಿದ್ಯಾದಿಂದ ಪರಮಾತ್ಮ ಮಾಡ್ಯಾರ ಪರಮಾತ್ಮ ಅದು ಮಾಡುದು ಕೇಳಿಲ್ಲ ಮಾಡ್ಲಾರ ಅವ್ರಿಗೆ ಹೇಳ್ತಾರೆ ಅನ್ನನು ಪರಮಾತ್ಮನೇ ಮಾಡ್ಯಾನ ವಿದ್ಯಾನು ಪರಮಾತ್ಮನೇ ಅದೇ ಮಾಡಿದ ಇಡೀ ಜಗತ್ತೇ ಅವರೇ ರಕ್ಷಣ ಈ ಜಗತ್ತೇ ಮಾಡದಂತ ಭಗವಂತ ಈ ಜಗತ್ತಕ್ಕೆ ಬಿಟ್ಟು ಹೊರಗಲ ಮತ್ತ ಅವ್ ಮಾಡ್ಯಾನಂದ್ರೆ ಧಾನ ತಿಳಿದ್ರೆ ನೀ ವಿದ್ಯಾಧಾನ ಯಾರಿಗೆ ಕೊಟ್ಟ್ರಿ ಅದರಿಂದ ನಿಮಗೆ ಏನು ಲಾಭ ಪಡ್ಕೊಂಡ್ರಿ ಅದರದಿಂದ ಫಲ ನಿಮಗೆ ಏನು ಸಿಕ್ತು ಅದು ಹೇಳುವ ನಿಮಗೆ ಏನಂದ್ರಿ ನಾ ಹೇಳ್ತೀನಿ ನಿಮಗೆ ಯಾನಂತ ಪರಮಾತ್ಮನು 5 ಮುಖ ಮತ್ತು ಬ್ರಹ್ಮನು 5 ಮುಖ ಇರ್ಲಿಲ್ಲ ಒಂದೇ ಒಂದು ಮುಖ ಪರಮಾತ್ಮ ಹೊಡೆದ ಯಾರ್ದು ಬ್ರಹ್ಮಂದು ಅವ ಯಾಕೆ ಹೊಡೆದ ಅವನ ಮುಖ ಏನು ಸುಳ್ಳು ಮಾತಾಡದ ಪಾರ್ವತಿ ದೇವಿ ಮ್ಯಾಗ ಹೌದು ಮನಸ್ಸು ಮಾಡುತ್ತ ಬಂದ ಬ್ರಹ್ಮನ ಮುಖ ದೃಷ್ಟಿ ಸುಮಾರ ದೃಷ್ಟಿ ಹೋಯ್ತು ಆ ಯಾವ ದೃಷ್ಟಿ ಹೋಯ್ತು ಬ್ರಹ್ಮನ ಮುಖ ಚಂಡ ಹೊಡೆದ ಪರಮಾತ್ಮ ಚಂಡ ಹೊಡೆದ ಇವನಿಗೆ ಬ್ರಹ್ಮ ಹತ್ಯಾ ದೋಷ ಬತ್ತ ಪಾಪ ಬತ್ತು ಯಾರಿಗೆ ಪರಮಾತ್ಮ ಬ್ರಹ್ಮ ಹತ್ಯಾ ದೋಷ ಬತ್ತು ಬ್ರಹ್ಮನ ಪಾಪ ಬತ್ತು ಅದ ಇನ್ನ ಈ ಪಾಪನ ಎಲ್ಲಿ ಕಳ್ಕೊಳ್ಳೆ ತಳಿ ಬ್ರಹ್ಮ ತಪಾಲಿ ಕೈಯಾಗಿ ಹಿಡಿದು ಮೂರು ಲೋಕ ಬಿಚ್ಚಿ ಬೇಡ ನೀವ ಹೌದು ಯಾವಾಗ ಆ ಬ್ರಹ್ಮ ತಪಾಲಿ ತುಂಬುತ್ತದ ಅವತ್ತ ಆ ಪಾಪದೊಳಗಿಂದ ಕಡಿಯಾಕ ಪಾಪ ಹತ್ಯ ದೋಷ ನಿವಾರಣೆ ಆಗುತ್ತದ ಏನ್ರಿ ಬ್ರಹ್ಮ ತಪಾಲಿ ಕೈಯಾಗ ತಗೊಂಡು ಮೂರು ಲೋಕ ಬಿಕ್ಕಿ ಬೇಡದ ಎಲ್ಲಿಗೆ ಹೋದ ಕಾಶಿ ಒಳಗ ಹೋದ ಹೊರನಾಡು ಅಲ್ಲಿ ಹೋಗಿ ಹೊರನಾಡ ಗ್ರಾಮಕ್ಕೆ ಬಂದು ಹೊರನಾಡ ಅನ್ನಪೂರ್ಣೇಶ್ವರಿಗೆ ಭಿಕ್ಷಂಗೆ ಎಂದ ಅವಾಗ ಈ ಮರ ತುಂಬಾ ತಂದು ಅನ್ನ ಇವನಿಗೆ ನೀಡ್ಯಾಳ ಅಂದು ಇವನಿಗೆ ಬ್ರಹ್ಮ ಹತ್ಯಾ ದೋಷ ನಿವಾರಣೆ ಆಗ್ಯದ ತಿಳಿ ವೇದ ಹೇಳ್ತವ ಎದರಿಂದ ಅವನ ಬ್ರಹ್ಮ ಹತ್ಯಾ ದೋಷ ಕಳ್ಕೊಂಡಾನ ಹೌದು ಹಂಗ ನಿಮ್ಮಲ್ಲಿ ಇದ್ಯಾನ ಇದ್ಯಾ ಯಾರಿಗೆ ಕೊಟ್ರಿ ಕಲ್ಲಪ್ಪಗ ಕೊಟ್ರಿಯೋ ಏನ ಮಲ್ಲಪ್ಪಗ ಕೊಟ್ರಿ ಕೊಟ್ಟರು ಹಿಂದೆ ನಿನಗೆ ಲಾಭ ಯಾಕೆ ಸಿಕ್ತು ಈಗ ಹಂಗ ನಾವು ಅನ್ನ ನೀಡದೆವು ಪರಮಾತ್ಮಗ ಅವನಿಗೆ ಬ್ರಹ್ಮ ಹತ್ಯಾ ದೋಷ ನಿವಾರಣೆ ಆ ನಮಗೂ ಅನ್ನಲ್ಲ ಏನದ ಅನ್ನ ಧಾನಕ್ಕಿಂತ ಇನ್ನು ಧಾನಗಳಿಲ್ಲ ಎಲ್ಲ ಎಲ್ಲ ಅನ್ನಕ್ಕೆ ಮೇಲು ಇರಲಿಲ್ಲ ಜನಗಳಿಗೆ ಅನ್ನವೇ ಪ್ರಾಣ ಸರ್ವಜ್ಞ ಕಳಿ ಸರ್ವಜ್ಞ ಕಲಿ ಎರಡು ಕಡೆ ಹೇಳ್ತಾರ ನೋಡ ಅವರು ಎರಡು ಕಡೆ ಹೇಳತ್ತ ಅದಕ್ಕೆ ತಕ್ಕಂತೆ ವಿಷಯ ಬೆಳೆಸಬೇಕಾಗಿ ಅದಕ್ಕೆ ಇಂದಿನ ದಿವಸ ಅನ್ನದಾನವೇ ಶ್ರೇಷ್ಠದ ಎಲ್ಲಾ ವಿದ್ಯಾ ಬೇಕಾದಂತೆ ವಿದ್ಯಾ ಮಾಡಿ ಅನ್ನಿನ ಹಿಂದೆ ರಗತ್ತ ನಿಮ್ಮ ಶರೀರದೊಳಗೆ ತಯಾರಾಗ್ತದ ಅನ್ಮಯ ಬೇಕಾದಂತ ಡಾಕ್ಟರ್ಗಳು ಎಂತಿಂತವ್ರು ಹೊರಗಿನ ದೇಶದವ್ರು ಇರ್ಲಿ ಒಳಗಿನ ದೇಶದವ್ರು ಇರ್ಲಿ ಬೇಕಾದಷ್ಟು ವಿದ್ಯಾ ಕಲಿತ ವಿದ್ಯಾ ಕಲಿತವ್ರು ಒಂದೇ ಒಂದು ಹನಿ ರಗತ್ ತಯಾರು ಮಾಡಿ ಅನ್ನ ಬಿಟ್ಟು
दादा निम्ग शरणार्थी अद अन्नीट ಶರಣಾರ್ಥಿ ರಗತ್ತು ಎದುರದ ಹುಟ್ಟಬೇಕಾಗದಂತ ಅನ್ನಿ ಹಿಂದೆ ನಿನ್ನ ಶರೀರದೊಳಗೆ ರಗತ್ತು ತಯಾರಾಗ್ತದೆ. ಒಂದು ರಗತ್ತು ತಯಾರಾಗಬೇಕಾದ್ರೆ ಅದಕ್ಕೆ ಅನ್ನದ ಮೂಲದ ಅದ ಅದ ಯಾವಾಗ ನೀ ಸಾತ್ವಿಕ ಅನ್ನ ಉಣತಿ ಅವಾಗ ನಿನ್ನಲ್ಲಿ ಸಾತ್ವಿಕ ಗುಣ ತಯಾರಾಗ್ತದೆ, ತಯಾರಾಗ್ತದೆ ಸಾತ್ವಿಕ ಆಹಾರದಿಂದ ಆಗ್ತದ. ನೀವು ಇದ್ಯ ದಾನ ಮಾಡಿ ಉಳ್ಳಾರದೆ ವಿದ್ಯೆ ಬರ್ತದ. ಹಂಗ ಮಾಡಿಲ್ಲ ವಿದ್ಯಾದಾನ ಅಂತ ಯಾರು ಏಕಲವ್ಯ ಬಂದ ಕೇಳ ನಮಗ ವಿದ್ಯಾದಾನ ಮಾಡ್ರಿ ವಿದ್ಯಾ ಕೂಡತ್ತೆ. ಹೇ ನೀನು ಕೂಡ್ಲಾಕ್ ಬರಂಗಿಲ್ಲ ಅಂತಂದ್ರು ವಿದ್ಯಾ ಕೂಡ್ಲಾಕ್ ಬರಂಗಿಲ್ಲ ಅಂದ್ರಿ ಮತ್ತ ಅವನು ಬಟ್ಟೆ ಕಡ್ತೀರಿ ವಿದ್ಯಾದವ್ರಿ ನೀವು ಹಿಂಗ್ಯಾಕಾಯ್ತ ಕೇಳುದಾಗ ಹೇಳ್ತಾರ ಅವ್ರು. ಹಾ ಹೇಳಿ ಹಾಳು ಮಾತಾಡೋದಿಲ್ಲ. ಹೌದು ಅದಕ್ಕ ಯಾವ ನನ್ನ ಮೌಲ್ಯ ಅಂತ ಒಂದು ಶಿಂಗ ಮಂದಿ ಧರ್ಮರಲ್ಲಿ ಲಗ್ನದೊಳಗಿಂದ ಮದುವೆ ಒಂದ್ ಅಂತ ಹೇಳಿ ಲಗ್ನದೊಳಗಿಂದ ಓಡಿ ಬರ್ತಾನ. ಯಾವ ರೀತಿಯಿಂದ ಲಗ್ನದೊಳಗಿಂದು 21 ಮಂದಿ ಧರ್ಮರದೊಳಗೆ ಉಮ್ಮಿ ಮಲಕಾರಿಸಿದ್ದ ಮತ್ತು ಗಬ್ಬನಕೇರಿ ಮಲಕಾರಿಸಿದ್ದೀವಿ. ಇಬ್ಬರಿಗೆ ಮಕ್ಕಳು ಇಲ್ಲ, ನಾವು ಮಕ್ಕಳನ್ನು ಅಲ್ಲ ನಮಗ ಹೆಂಡ್ರು ಅಲ್ಲ ಮದುವೆ ಇಲ್ಲ ಕೇಳಿ ಹೊರ ಹೋಗ್ಯಾರ. 19 ಮಂದಿ ಲಗ್ನ ನಡೆದ, 19 ಮಂದಿ ಲಗ್ನದೊಳಗೆ ನನ್ನ ಬೆಳ್ಳೂರಿಗೆ ಮಲಕಾರಿಸಿದ ನಾನು ಲಗ್ನವಲ್ಲ ಅಂತ ಹೇಳಿ ಆ 11 ಒಳಗಿಂದ ಹೆಂಗ್ ಓಡ್ತಾರೆ ಅನಂತರ ಒಂದು ನಾಲ್ಕು ನೋಡಿ.